ಊರಿನ ಗ್ರಾಮಸ್ಥರೇ, ಕನ್ನಡದ ಕಲಾಭಿಮಾನಿಗಳೇ, ಈ ಜೀವನ ತುಂಬಾ ಚಿಕ್ಕದು. ಚಿಕ್ಕದಾದ ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಿದರೆ ಮಾತ್ರ ನಾವು ಈ ಪ್ರಪಂಚದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಮುಂದೆ ನಡೆಯುವ ರಾಜ್ಯ ಮಟ್ಟದಲ್ಲಿನ ಡ್ಯಾನ್ಸ್ ಸ್ಪರ್ಧೆಗೆ ನನ್ನನ್ನು ಮತ್ತು ನನ್ನ ಕ್ಲಾಸ್ಮೇಟ್ ಪೂಜೆಗಳನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ಗೆದ್ದು ಬರಬೇಕೆಂದರೆ ನಿಮ್ಮೆಲ್ಲರ ಆಶೀರ್ವಾದ ಬೇಕೇ ಬೇಕು ಎಂದು ನಾನು ಬೇಡಿಕೊಳ್ಳುತ್ತೇನೆ. ನನ್ನ ಹಿತ ನುಡಿಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸತ್ಯ ನ್ಯಾಯ ಧರ್ಮ ಅಸತ್ಯ ಅನ್ಯಾಯ ಧರ್ಮ ಸತ್ಯಮೇವ ಜಯತೆ ಎನ್ನುವ ಶಬ್ದ ಸತ್ಯವಾಗಿದೆ ಈ ಕಲಿಯುಗದಲ್ಲಿ. ನಿತ್ಯಮಯ ಬದುಕುವ ಪುಂಡರ ಪ್ರಪಂಚದಲ್ಲಿ ಅದರದಿಂದ ಗೂಂಡಾಗಿರಿಗಾಗಿ ಬದುಕುವ ನಾನು मेरा नाम विक्की alias
ಕಾರರಿಗಾರರು ವೈರಿಗಳಿಗೆ ಸಾವಿನ ಪಂದ್ಯ ಶುರು. ನಾಟಕದಲ್ಲಿ ಪ್ರಖ್ಯಾತ ಪಟ್ಟಿರುವ ಊರಿಗೆ ನನ್ನ ಆಗಮನ, ಅಭಿಮಾನಿಗಳಿಗೆ ನನ್ನ ನಮನ. ಅರಿತು ಒಪ್ಪಿಕೊಂಡ ಚಂದುಳ್ಳಿ ಚಲುವೇರಿಗೆ ಜೀವ, ಶತ್ರುಗಳೊಂದಿಗೆ ನನ್ನ ಕದನ. ನೆಟ್ಟ ಗುರಿಯ ಕಡೆಗೆ ನನ್ನ ಗಮನ. ಕುಖ್ಯಾತ ವಿಶ್ವನ ಕಳ್ಳರ ಮನೆಗೆ ನನ್ನ ಪ್ರಾಯ. ಗಗನದಲ್ಲಿ ಸಂಚರಿಸುವ ಸೂರ್ಯ ಚಂದ್ರಾದಿಗಳು ಇಂದು ಮುಂದಾದರೂ ಸರಿ. ಸಪ್ತ ದ್ವೀಪಗಳಿಂದ ಪರಿವೃತವಾದ ಮಂಡಲವೇ ತಲೆಗಳ ಬೋರ್ಗರೆಯುವ ಬಿರುಗಾಳಿಗೆ ಏಳೆಂಬ ಕಾರ್ಮಣಗಳಲ್ಲಿ ಬೇಷಾಗ್ನಿ ಜ್ವಾಲೆ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಗು ಸಿಡಿದು ಆರ್ಭಟಕ್ಕೆ ನಿನ್ನ ರೌಡಿಸಂ ಸಾಮ್ರಾಜ್ಯವನ್ನು ಹುರುಳಿ ಹೋಗುವಂತೆ ಮಾಡಿ ನಿನಗೆ ಜೀವಂತ ಗೋರಿ ಕಟ್ಟಿ ಆ ಗೋರಿ ಮೇಲೆ ನನ್ನದೇ ಆದ ದರ್ಪದ ಸಾಮ್ರಾಜ್ಯ ಕಟ್ಟಿ ಆ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿಯಾಗಿದ್ದರೆ ಸೌಂದರ್ಯದ ಪರ್ವತಗಳನ್ನು ಹೊತ್ತು ನಿಂತಿರುವ ಹೆಣ್ಣುಗಳನ್ನು ನನ್ನ ಕಾಮದ ಮಂಚಕ್ಕೆ ಒತ್ತೊಯ್ದು ಅದರೊಡನೆ ಕಾಮದ ರತಿ ಕ್ರೀಡೆ ಹಾಡುವ ಮದನ ಮನ್ಮಥ ರಾಜ ವಿಕ್ರಮ್. ಕೆಂಡದಲ್ಲಿ ಹರಳಿದ ಕೆಂದಾವರಿ ಹರಳಿ ನಿಂತಿರುವ ಕೆಂಪು ರೋಜ ಆ ಜಮೀನ್ದಾರ್ ಜೀವನದ ತಂಗಿ ಪೂಜಾ. ಆ ಬ್ರಹ್ಮನು ಕಣ್ಣಿಗೆ ನಿದ್ದೆವಿಲ್ಲದಂತೆ ತಿದ್ದಿ ತೀಡಿ ಕರಗಿಳಿಸಿದಂತೆ ಕಾಣುತ್ತಿದೆ ಅವಳ ಮೈ ಮಾತ್ರ. ನಾನು ಹೊಂದಲೇಬೇಕು ಅವಳ ದಿವ್ಯ ಕಾಮ ಪ್ರೇಮದ ರಸದ ಊಟ. ಪೂಜಾ, ನಿನ್ನನ್ನು ನನ್ನ ಪ್ರೇಯಸಿಯನ್ನಾಗಿ ಮಾಡಿಕೊಂಡು ನಿನ್ನಿಂದಲೇ ನಿನ್ನ ಅಣ್ಣನಿಗೆ ಮರಣದ ಮುಹೂರ್ತವನ್ನಿಟ್ಟು ನಿನ್ನೆಲ್ಲ ಆಸ್ತಿಗೆ ನಾನೊಬ್ಬನೇ ವಾರಸ್ಥನಾಗಿ ಮೆರೆಯುತ್ತೇನೆ. ನಂತರ ಈ ಊರಿನಲ್ಲಿ ನನ್ನದೇ ಆದ ದರ್ಪದ ಸಾಮ್ರಾಜ್ಯ ಕಟ್ಟಿ ಈ ಊರಿಗೆ ನಾನೇ ಚಕ್ರವರ್ತಿಯಾಗಿ ಮುಗಿದರೆ ಕೊಟ್ಟ ಮಾತು ಯಾವತ್ತೂ ತಪ್ಪಿಲ್ಲ, ಯಾವುದೂ ಇಲ್ಲ. ವಿಕ್ರಮ್ ಪಟೇಲ್, ದಟ್ ಈಸ್ ವಿಕ್ರಮ್ ಪಟೇಲ್. ಈ ವಿಕ್ಕಿ ಕೊಟ್ಟವರ ಡೋಂಟ್ ಮಿಸ್ ವಿತ್ ದ ಲೈಫ್ ನಲ್ಲಿ. Lion is the king of the jungle.
and I am also king of this village. It is not only a description, and also a reality. दिल दिया तो विक्रम राम, दिल नहीं तो कालिंग सर्पा. ಏನ್ ಜನ ಏನ್ ಜಾತ್ರೆ ಅಂತೀನ್ರಿ. ಅಲ್ಲ ಏನೋ ಪಕ್ಕದೂರ ನಾಟಕ ಇದೆ ಅಂತ ಹೋದ್ರೆ ನೀನ್ ತರಕ್ ಹೇಳಿದ್ದೆ, ನನ್ ಸೊಂಟಗಳ ಮುಟ್ಕೊಂಡ್ ಬಂದಿನ್ರಿ. ಅಲ್ಲ ಈ ಜನಕ್ಕೆ ನಾಟಕ ಅಂದ್ರೆ ಅದೇನು ಹುಚ್ಚು ಅದೇನು ಕಥೆಯೋ ಒಂದು ಗೊತ್ತಾಗ್ತದೆ ನೋಡ್ರಿ. ಆದ್ರೆ ನಾನು ಮಾತ್ರ ನಾಟಕ ನೋಡಕ್ ಹೋಗಿಲ್ಲ ಕಣ್ರಿ. ಆ ನಾಟಕದಾಗ ದುರ್ಗದ ಲಾವಣ್ಯ ಡ್ಯಾನ್ಸ್ ಮಾಡೋ ಹುಡುಗರು ನೋಡಕ್ ಹೋಗಿದ್ದೆ ನೋಡ್ರಿ. ಹಬ್ಬ ಆ ಕೆಂಪಾಗಿರೋ ಲಾವಣ್ಯ ನೋಡ್ತಾ ಇದ್ರೆ ನನ್ನ ಮುಂಜಾನೆ ಕತೆ ನೋಡ್ರಿ. ಏನೇ ಆಗಲಿ ಈ ಸಲ ನಮ್ಮ ದುರ್ಗಮ್ಮ ಜಾತ್ರೆಗೆ ನಾಟಕ ಕಟ್ಟಿ ಆ ಲಾವಣ್ಯ ಜೊತೆ ಡ್ಯಾನ್ಸ್ ಮಾಡ್ಬೇಕಂತ ತೀರ್ಮಾನ ಮಾಡಿ ನೋಡ್ರಿ. ಇವತ್ತು ಆ ಕಾಲ ಕೂಡಿ ಬಂದೈತೆ. ಆ ಲಾವಣ್ಯ ಬಂದೈಟ್ಗೆ ಡ್ಯಾನ್ಸ್ ಮಾಡೋ ಆ ಲಾವಣ್ಯ ಜೊತೆ ಕೂಡಿ ಕುಪ್ಪಿಸ್ಬೇಕಂತ ಮಾಡಿದ್ ನೋಡ್ರಿ. ಇವತ್ತು ನೋಡ್ರಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಬಾಗಲಕೋಟೆ ಬಸ್ ಸ್ಟ್ಯಾಂಡಿದಾಗ ಬಂತಾಲ ಲಾವಣ್ಯ.
ಎದುರು ದುಡಿದ್ರೆ ಏರಲ್ಲ ಕಣೆ, ನಾನು ಯಾಕತ್ತಿದೆ ಏನು ಮಾರಾಯ? ಅಲ್ಲಿ ನಿಮ್ಮ ಮಗುನ ಮಾಮ, ಬಿದ್ಬಿಟ್ಟ ಮಾಮ. ಇವತ್ತು ನಮ್ದೆದ್ರೆ ನಮ್ಗೆ ನೀವು ಹುಡುಗರು ನಿಲ್ಲಕ್ಕಾಗಲ್ಲ ಕಣಲೆ. ನಮ್ದು ಹುಡುಗರದೆಲ್ಲ ಎದುರೇ ಇರೋಕ್ಕಾಗತ್ತ? ನಿಧಾನಕ್ಕೆ ಬರುತ್ತಾವು, ಸ್ವಲ್ಪ ಸಮಯದಂತ ಕಳಿಸಿತು. ಇಲ್ಲೇ ದುರ್ಗಾಲೆ ಅಲ್ಲಿ ನಿಮ್ಮ ನಾನೇ ನಾಟಕ ನೋಡಕ್ಕೆ ಹೋಗಿ ಸ್ವಂತ ಮುರ್ಕೊಂಡು ಬಂದೀನಿ. ಅದ್ರಾಗ ನೀನು ಬೇರೆ ಈ ಪಾಟಿ ಬಂದು ಡಿಕ್ಕಿ ಹೊಡೆದು ಈ ಪಾಟಿ ಬೀಳ್ಸ್ಬಿಟ್ಟಿಯಲ್ಲ. ನನ್ನೇನು ಸಾಯಿಸ್ಬೇಕಂತ ತೀರ್ಮಾನ ಮಾಡಿದ್ದೇನೆ. ನಿಮ್ಮ ಮೌನ ನಮ್ ಗೊತ್ತಿದ್ರು ಕಾವು ಹೆಂಗೂ ಬಂತು ಅಂತೀನಿ. ನಿಮ್ಮಂತ ಪಿಗಾರ್ ನೋಡಿ ಹಾವು ಬರ್ತವೆ ಬಿಡು. ಅಷ್ಟೊಂದು ದೊಡ್ಡ ಹಾವು ಇಷ್ಟು ಕೂತುತ್ತಿರಲ್ಲ, ಇಷ್ಟು ದಪ್ಪ ಇರೋದು ಹಿಂಗೆ ಹೆಂಗರೆ ಕೂತು ಅಂತೀನಿ. ನಿನ್ನೆ ಆಗಲೇ ಅದೇನೇ ಅದು ಮಾಡ್ತಿ ಅಂತ ಅದೆಂಗಿತ್ತಂತ ನಿನ್ನ ಬಂಗಾರದ ಬಾಯಿಂದ ಉದುರಿಸ್ಬಿಡಲಿ. ನಮ್ಮ ಬಡಬಡಪ್ಪನ ದೊಡ್ಡ ಹಾವು ಇದ್ದಂಗೇನೆ ಇಲ್ಲ ಬಿಡು. ಹಾವು ಇನ್ನೊಂದು ಮತ್ತೊಂದಂತ ಯಾಕಡೆ ಮಾಡ್ತೀನಿ ನನ್ನ ಬಂಗಾರ ಬಾಯಿಂದ. ಪುಟ್ಟಿ ನಾನು ನಾಟಕ ನೋಡಕ್ ಹೋಗಿದ್ದೆ. ಆ ನಾಟಕದಾಗ ನಾನು ನೋಡಕ್ ಹೋಗಲ್ಲ. ನಿಮ್ಮಂತ ಪಿಗಾರ್ ಬಂದಿರ್ತಾರಲ್ಲ, ನಿಮ್ಮಂತ ಪಿಗಾರ್ ಬಂದಿರ್ತಾರಲ್ಲ ಅವ್ರು ನೋಡಕ್ ಹೋಗ್ತೀವಿ ನಾವು. ಕೆಲಸ ಸಂಸಾರ ಮಾಡಿದ್ದೆ ನಾವೇನಕ್ಕೆ ಅವ್ರ ಹತ್ರ ಹೋಗ್ತಿದ್ವಿ. ಆಮೇಲೆ ನಾವೇ ಲಗ್ನ ಆಗೋದಂತಾಗ ಆಮೇಲೆ ದುರ್ಗಕ್ಕೆ ಹೋಗಿ ಅಲ್ಲಿ ಪುಟಿ ನಿನ್ನಂತ ಬಂಗಾರದ ಸಸಿ ಮುಂದೆ ಎಲ್ಲ ಹೆಣ್ಣಿಗಳು ಮಣ್ಣು ಮಳಿಗೆ ತರ ನಮ್ಮವ್ವ ಅಲ್ಲೇ ನಮ್ಮವ್ವ ಹೀರ ಗೊಬ್ಬರ ಹಾಕಿ ಬೆಳೆಸಿದ ಕಣಲೆ. ಹೀರ ಗೊಬ್ಬರ ಹಾಕಿ ಬೆಳೆಸಿದ ನಿಮ್ಮವ್ವ ಯಾವ ಗೊಬ್ಬರ ಹಾಕಿ ನಿಮಗೆ ಅಂತ ನನ್ನ ಡೌಟ್. ಮನೆ ಕರೆಂಟ್ ಕಂಬಗಿದ್ರೆ ಚೆನ್ನಾಗಿ ಜಾಡಿಸ್ತೀವಿ. ನಾವು ರೂಟ್ ಬಿಟ್ಟು ಹೋಗಿಲ್ಲ. ನಮ್ದು ದೇಶ ನಡೆಯಲ್ಲ. ಲೇಪುಟಿ ನೀನಿನ ನಾಚಿಕೆನ ದಾಸರಟ್ಟೆಯಲ್ಲಿ ಬಿಟ್ಟು ನೀನಿನ ಚಳಿನ ಕಾಟಿನಲ್ಲೇ ಬಿಟ್ಟು ನೀನಿನ ಚಿಂತೆನ ನಿಮ್ಮೂರಲ್ಲಿ ದುರ್ಗ ಗೊತ್ತಲ್ಲ ಆ ದುರ್ಗದಲ್ಲಿ ಬಿಟ್ಟು ದಗ ದಗ ಉರಿಯೋ ಸಮಯದಲ್ಲಿ ಒಂದೇ ಒಂದ್ಸಲ ಕುಣಿದು ಕುಣಿದು ನಾವು ಕುಣಿದು ಬರಗೆಟ್ಟಿದ್ವಿ. ಹುಡುಗಿ ನನ್ನ ನಡುವೆ
ಏನೇನ ನಡೆದಿಲ್ಲ ಹತ್ತೂರ ನಿಮ್ಮಪ್ಪ ನಂಗಾಗ ಮುಟ್ಟುತ್ತೀನಿ ನಾನಿನ್ನ ಬಿಡದಿಲ್ಲ ಫುಲ್ ಸುಸ್ತಾಗಿದ್ದೀನಿ ಇಲ್ಲಂದ್ರೆ ನಮ್ಮ ಸೊಸೆ ದುರ್ಗ ಸೊಸೆ ಚೆನ್ನಾಗಿರ್ಬೇಕು
ಸೊಂಟದ ವಿಷಯ ಅರೆ ಟಕ್ಕಡ ಅನ್ನತ್ತದಲ್ಲ ನಾವು ರಕ್ಕ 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 ಅಂತದ ಇದೇನು ಅಂತೀನ್ರಿ ಅಲ್ಲ ಬೆಳಿಗ್ಗೆಲಿಂದ ಹುಡುಕಿದ್ರು ಒಂದೇ ಒಂದು ಬಾಡಿಗಳು ಸಿಗ್ತಾ ಇಲ್ವಲ್ರಿ ಹೆಂಗೋ ಒಂದು ಸಣ್ಣ ರೂಮು ಸಿಕ್ಕಿದ್ರು ಹೆಂಗೋ ಅಡ್ಜಸ್ಟ್ ಮಾಡ್ತಿದ್ದೆ ಅವನ ಇತ್ತಾಗ ಸಣ್ಣ ಸಿಗ್ತಾ ಇಲ್ಲ ಇದ್ದಾಗ ದೊಡ್ಡದು ಸಿಗ್ತಾ ಇಲ್ಲ ಅಲ್ಲ ಯಾವ್ದ ಹುಡುಗಿಲ್ಲೇ ನಿಂತ ಇವಳೇನಾದ್ರೂ ಕೇಳಿದ್ರೆ ಸಿಗಬಹುದು ಬಾಡಿಗೆ ಮನೆ ಲೇ ಅಮ್ಮಣ್ಣಿ ನಿನ್ನ ಏನೋ ಒಂದು ಕೇಳ್ಬೇಕಂತ ಇದ್ದೀನಿ ಬರ್ತೀಯ ತಾನೆ ಯಾ ಅಪ್ಪಯ್ಯ ನನ್ನ ಹೆಸರು ಅಮ್ಮಣ್ಣಿ ಅಲ್ಲ ನಮ್ಮಪ್ಪನ ಪ್ರೀತಿಯಿಂದ ಲಾವಣ್ಯ ಲಾವಣ್ಯ ಅದಲ್ಲ ಇದು ಯಾರನ್ನ ಈಗ ನನ್ನ ಹೆಸರು ಪುಟ್ಟಲಕ್ಷ್ಮಿ ಅಂತ ಆದ್ರೆ ಎಲ್ಲರ ಪ್ರೀತಿನ ನನ್ನ ಅವರು ಲಕ್ಷ್ಮಿ ಪುಟ್ಟಿ ಪುಟ್ಟಿ ಅಂತಾರೆ ಅದೇ ನೀನು ಪುಟ್ಟಿ ಅಂತ ಕರೆದ್ರೆ ಸಾಕ ಅದು ಸರಿ ಅದೇನೋ ಕೇಳ್ಬೇಕಂತ ಅಂದಲ್ಲ ಬಡ್ಸಾಯಿ ಲೇ ಪುಟ್ಟಿ ನನ್ನನ್ನೇನು ಬಗಳಾಗೆ ನಾಯಿ ಅಂತ ಇಲ್ಲಿ ಬೆಳೆದಿರಲೇ ಸ್ವಲ್ಪ ನನ್ನ ಮೀಸಗಾದ್ರು ಬೆಲೆ ಕೊಟ್ಟು ಮಾತಾಡಲೇ ಒಂದರ ಕೆಜಿ ಮೇಕಪ್ ಹಚ್ಕೊಂಡು ನಿನಗೇನ್ ಮರಗಬಾಯ್ ನಿನಗಿಂತ ಉದ್ದವಾಗಿರೋದು ಜಿರುಳಗಾಯ್ತದ ಮೀಸೆ ಹಾಗಂತ ಅದನ್ನ ಸಿಂಹಾಸನ ಮೇಲೆ ಕುಂದ್ರಿಸ್ತಾರೆ ಅದಕ್ಕೆ ಮಂತ್ರಿ ಅಂತ ಮರ್ಯಾದೆ ಕೊಡ್ಬೇಕೇನ ನೀವು ಏನಂತ ಬಂದಿರೋ ವಿಷಯ ಬಹಳ ಸಾಯಿ ಅಯ್ಯೋ ಇವಳೇನಪ್ಪ ಇವಳು ನೋಡೋದಕ್ಕೂ ಮಾತ್ರ ಟಂಟನ್ನು ಇದ್ದಂಗಿದ್ದಾಳೆ ಮಾತು ಮಾತ್ರ ಮೆಣಸಿನ್ಕಾಯಿ ಖಾರ ನಾನು ಇವಳಿಗೆ ಬಂದಿರೋ ವಿಷಯ ಹೇಳ್ತಿದ್ರೆ ನನಗೆ ಪದಕೆ ಏಟು ಬೀಳುವುದು ಯಾರನ್ನ ನೋಡ್ರಿ ಅಪ್ಪ ದುರ್ಗದ ಹೆಣ್ಮರಿದು ಯಾರಿಗೂ ಬಗ್ಗೆ ಮಾತೇ ಇಲ್ಲ ಏನ ಒಬ್ಬನೇ ಮನಸ್ಸಾಗ ಏನ್ ಹೊಡೋಣ ಅಂತಿದೆಯಲ್ಲ ಏನಂತ ಹೇಳಬಾರ್ದು ಏನಂತೀನಿ ಅಯ್ಯೋ ನೋಡ ಪುಟ್ಟಿ ನಾನು ಇವರಿಗೆ ಹೊಸಬ ಬೆಂಗಳೂರಿಂದ ಬಂದಿದ್ದೀನಿ ಇಲ್ಲೇ ಇರಕ್ಕೆ ನನಗೆ ಒಂದು ಬಾಡಿಗೆ ಮನೆ ಬೇಕಾಗಿತ್ತು ಅದಕ್ಕೆ ಏನಾರ ಕೊಡ್ತೀಯ ಅಂತ ಕೇಳ್ದೆ ನೋಡಲಿ ಅಯ್ಯಯ್ಯೋ ಹಂಗಾದ್ರೆ ನೀ ಬ್ಯಾಂಗ್ಳೂರಿಂದ ಬಂದಿ ಏನೋ ಈಗ ಬ್ಯಾಂಗ್ಳೂರಿಂದ ಬಂದಿದೆ ಅಂತ ಗೊತ್ತಿದ್ರೆ ನಾನು ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ ಅಂತೀನಿ ಒಟ್ಟು ನಂಗೆ ಮನೆ ಬೇಕು ಅಷ್ಟು ಹೌದಲ್ಲ ಹೌದು ಪುಟ್ಟಿ ನನಗೆ ಸದ್ಯಕ್ಕೆ ಒಂದು ಬಾಡಿಗೆ ಮನೆ ಬೇಕಾಗಿತ್ತು ನೋಡು ಏನ್ ಚಿಂತನೆ ಮಾಡ್ಬಿಡು ಮಾರಯ್ಯ ನಮ್ದು ಒಂದು ಮನೆ ಐತಿ ನೀನು ಒಪ್ಕೊಂತೀನಂದ್ರೆ ಕೊಟ್ಟರೆ ಬಿಡ್ತೀನೋ ಮಾರಯ್ಯ ಹಬ್ಬ ಈಗಲಾದ್ರೂ ನನಗೆ ಮನೆ ಸಿಕ್ಕಂಗಾಯ್ತು ಹೌದು ಪುಟ್ಟಿ ನಿನ್ನ ಮನೆ ಏನು ಬಂದು ಬಸ್ ಆಗೈತೋ ಇಲ್ವೋ ಅದ್ರ ಬಗ್ಗೆ ನೀನೇನ್ ಚಿಂತನೆ ಮಾಡಬೇಡ ನಮ್ದು ಎರಡು ಪೋರ್ಷನ್ ಐತಿ ಮನೆ ಮನೆ ಮ್ಯಾಕೊಂದು ಕೆಳಕೊಂದು ನಿನಗೆ ಯಾವ ಪೋರ್ಷನ್ ಬೇಕು ಮ್ಯಾಲಿನ ಪೋರ್ಷನ್ ಬೇಕಾ ಕೆಳಗಿನ ಪೋರ್ಷನ್ ಬೇಕಪ್ಪ ಅಂತೀನಿ ನೋಡ ಹುಡುಗಿ ನೀನು ಬಹಳ ಒಗಟಾಗಿ ಮಾತಾಡುತ್ತಿರುವ ಅದು ಏನು ಅಂತ ಸ್ವಲ್ಪ ಬಿಡಿಸಿ ಹೇಳಿದ್ರೆ ನನಗೆ ಅರ್ಥವಾಗುತ್ತೆ ನೋಡಲಿ ನಾ ಏನು ವಾರ್ಡ್ನಾಗ ಹೇಳಿ ನಾವು ಮರಣ್ಣ ಕರೆಕ್ಟಾಗಿ ಹೇಳಿ ಕೇಳಿ ಈಗ ಮ್ಯಾಲಿನ 2 ರೂಮ್ ತಗೊಂಡ್ರೆ ಚಿಚಿ ಕೆಳಗಿಂದ ಒಂದು ರೂಮ್ ತಗೊಂಡ್ರೆ ಮ್ಯಾಲಿಂದ 2 ರೂಮ್ ಫ್ರೀ ಆದ್ರೆ ಮ್ಯಾಲಿಂದ 2 ರೂಮ್ ತಗೊಂಡ್ರೆ ಕೆಳಗಿನ ರೂಮ್ ಇಲ್ಲ ನೋಡಪ್ಪ ನಿನಗೆ ಓಕೆ ಅಂದ್ರೆ ಓಕೆ ಇಲ್ಲ ಅಂದ್ರೆ ಹೋಗಿ ಲೇ ಹುಡುಗಿ ನನಗೆ ಮೇಲ್ಗಡೆದು ಬೇಕು ಕೆಳಗಡೆದು ಬೇಕು ಟೋಟಲ್ ಆಗಿ ನಿನ್ನ ಮನೆ ಬಾಡಿಗೆ ಎಷ್ಟು ಅಂತ ಹೇಳಿದ್ರೆ ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ ಆಗುತ್ತೆ ನೋಡಲಿ ಹಾಗಾದ್ರೆ ಕೇಳಿದ್ದೇನೆ ರಾಜ ನೀನು ಯಾವಾಗ ಮನೆಗಡೆ ನೋಡಕ್ಕೆ ಬರ್ತೀಯೋ ಅವಾಗ ಅಡ್ವಾನ್ಸ್ ಅವಾಗ ಬಾಡಿಗೆ ಎಲ್ಲ ಹೇಳಿದ್ರಿ ಬಾ ಮತ್ತೆ ಆಯ್ತು ಪುಟ್ಟಿ ನಾಳೆನೆ ನಿನ್ನ ಮನೆನ ಗೃಹ ಪ್ರವೇಶ ಮಾಡ್ಬಿಡ್ತೀನಿ ನೋಡು ಅಂದಾಗ ನಿನ್ನ ಮನೆ ಅಕ್ಕ ಪಕ್ಕ ಕಸ ಕಡ್ಡಿ ಕ್ಲೀನ್ ಮಾಡಿಸಿದ್ರು ಇಲ್ಲೋ ನೋಡಪ್ಪ ನಮ್ಮ ಮನೆಯಲ್ಲಿ ಯಾರು ಗೃಹ ಪ್ರವೇಶನ ಮಾಡಿಲ್ಲ ನಮ್ಮ ಪ್ಯಾತ ಕಳ್ಸಿದ್ದ ಹಾಗಾಯ್ತು ಮರ ಮನೆ ಅದು ಅಂತೀನಿ ಈ ಕಡೆ చూడు ಮಾಮ ಎಂತಪ್ಪ ಮಾಮ ಇಲ್ಲ ಏನು ಹಿಂಗೆ ನೋಡಪ್ಪ ನೀನ್ ಚಿಂತನೆ ಮಾಡಬೇಡ ನಾನು ನಿನ್ನ ಮನೆಗೆ ಬರ್ತೀನಿ ಅಂದ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ ಆತು ಬರ್ತೀಯ ಮತ್ತೆ ಮನೆ ನೋಡಕ್ಕೆ ಮಾತು ಬರ್ತಾ ಬಿಟ್ಟಿದ್ದೆ ಅಂದಾಗ ನಿನ್ನ ನಾಮಧೇಯ ಅಂದ್ರೆ ಹೆಸರು ಏನಂತೀನಿ ನೋಡ ಪುಟ್ಟಿ ನನ್ನ ಹೆಸರು ರಾಮಣ್ಣ ಅಂತ ಯಾವಣ್ಣ? ನೀನು ಮಾತ್ರ ಯಾವ ಬಣ್ಣ ರಾಮಣ್ಣ ಓ ರೋಮನು ನೀನು ಮಾತ್ರ ಪ್ರೀತಿಯಿಂದ ರಾಮು ಅಂತ ಅದ್ರೆ ಸಾಕು ನೋಡಲಿ ಬಿಡು ರಾಮ
ಬೆಳ್ಳಗೆ ಇದ್ದದಲ್ಲ ಒಳ್ಳೆದಲ್ಲ ಕಣೆ. ಲೇ ಪುಟ್ಟಿ, ಅದೆಲ್ಲ ಬಿಟ್ಟು ನಾನು ನಿನ್ನ ಅವಾಗ್ನಿಂದ ಏನೋ ಕೇಳ್ಬೇಕಂತ ಇದ್ದೀನಿ. ಅಯ್ಯಪ್ಪ ಅದೇನಂತ ಕೇಳ್ಕೊಡ್ತೀನಪ್ಪ. ಅದು ಏನಪ್ಪ ಅಂದ್ರೆ, ನಾನು ನಿನ್ನ ಯಾವಾಗ ನೋಡಿದ್ನೋ ಅವಾಗ್ನಿಂದ ನಿನ್ನ ಪ್ರೀತಿ ಮಾಡಕತ್ತೀನಿ ಕಣೆ ಹುಡುಗಿ, ಪ್ರೀತಿ ಮಾಡಕತ್ತೀನಿ. ಈ ಹಾಳಾದ ಗಂಡಸರ ಜಾತಿನೇ ಇಷ್ಟ ಅಂತ ನೋಡ್ಬೇಕು. ಓ ಯಾ ನಿನಗಾರ ನಮ್ಮ ಹೇಳದ ಗಂಡಸರೇ. ಅಲ್ಲ ಓ ಹುಡುಗಿ ನೋಡಿದ್ರೆ ಸಾಕು ಇದೆಲ್ಲ ಆಸೆ ಬಿಡ್ತೇವೆ ಮರೆ. ಇದು ನೋಡಿದ್ರೆ ಒಂದು ನಮ್ಮನೆ ರೊಕ್ಕದ ಜೀವ ಅಂತ ಕಾಣ್ಬೇಕು. ಹೆಂಗಾದ್ರೂ ಮಾಡಿ ಬಲೆ ಹಾಕೊಂಡು ಬಕ್ರ ಬಲೆಗೆ ಬಿದ್ದೈತಿ. ಸ್ವಲ್ಪ ಅಂದ್ರೆ ಮೇವು ಹಾಕಿ ಸರ್ರೆ ಮೇವಸ್ಬಿಟ್ಟು ಮಾರವನ್ ಜಾತ್ರೆ ಕಳೆದ್ರಾತು ಅಂತೀನಿ. ಹಂಗಾರೆ ನಿನಗೆ ನಮ್ಮನೇನೇ ಕೊಟ್ಟಿನಂತೆ ಮನಸ್ಸು ಕೊಡೋದಿಲ್ಲ ಏನು. ಹಂಗಾರೆ ನೀನು ನನ್ನ ಪ್ರೀತಿ ಮಾಡ್ತೀಯಾ? ಅಯ್ಯೋ ಏನು ಮಾಡ್ತೀಯಾ ಅಂತ ಕೇಳ್ತೀಯಲ್ಲ. ಈ ನಿನ್ನ ಮಾತಿಗೆ ನಾನು ಕರ್ಕೊಂಡ್ಬಿಟ್ಟಿದ್ದು ಕರ್ಕೊಂಡ್ಬಿಟ್ಟಿನಿ. ಅಯ್ಯೋ ನನ್ನ ಬಣ್ಣದ ಚಿಟ್ಟಿ, ಈಗ ನನಗೆ ತುಂಬಾ ಖುಷಿ ಆಗುತ್ತದೆ. ಇದೇ ಖುಷಿಯಾಗ ಆಗ್ಲಿಲ್ಲ ಎದುರುಗಡೆ ಆಗುತ್ತೀನಿ ಹೋಗಲಿ ನಿನ್ನ ಫೀಲ್ಡ್ ಬರ್ತೀನಿ ನೀನು. ಅಚ್ಚ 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 ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಬಿಂಗಾಳ ನಡಿ ಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಗಿ, ಬರುತ್ತಾಳ ನನ್ನ ಹುಡುಗಿ.
ಠಠಠಠ